ಪುರುಷೇವ. ಈ ಇಡೀ ವಿಶ್ವವೂ ಕೂಡ ಭಗವಂತನೇ ಅನ್ನುವ ಹಾಗೆ ಆ ಮಾತು ಕಿವಿಗೆ ತಟ್ಟತ್ತೆ, ವಿಶ್ವಮೇವ. ಅದೇ ರೀತಿ ಪುರುಷ ಸೂಕ್ತದಲ್ಲೂ ಇದೆ, ಪುರುಷ ಏವೇದಂ ಸರ್ವಂ, ಅದನ್ನೇ ವಿಶ್ವಮೇ ವೇದಂ ಪುರುಷ, ಪುರುಷ ಏವ ಇದಂ ಸರ್ವಂ. ಸೇಮ್ ಥಿಂಗ್ ಪುರುಷ ಸೂಕ್ತದಲ್ಲಿ ಹೇಳುತ್ತೆ, ಇದಂ ಹಿ ವಿಶ್ವಂ ಭಗವಾನ್ ಇವೇತರಹ ಯಥೋ ಜಗತ್ಸ್ಥಾನ ನಿರೋಧ ಸಂಭವ. ಭಾಗವತ ಹೇಳುತ್ತೆ ಅಲ್ಲಿಯೂ ಹಾಗೆ, ಇದಂ ಹಿ ವಿಶ್ವಂ ಭಗವಾನ್ ಇವ. ಆದರೆ ಒಂದು ವಿಷಯ ಗೊತ್ತಾಯ್ತು ನಮಗೆ, ಇಲ್ಲಿ ಪುರುಷ ಏವ ಅಂತಿದೆ, ವಿಶ್ವಮೇ ವೇದಂ ಪುರುಷ. ಪುರುಷ ಸೂಕ್ತದಲ್ಲೂ ಪುರುಷ ಏ ವೇದಂ ಸರ್ವಂತಿದೆ, ಏವ ಶಬ್ದಕ್ಕೆ ಏನರ್ಥ ಅಂತ ಅದನ್ನು ಭಾಗವತ ಸ್ಪಷ್ಟ ಮಾಡಿದೆ. ಇದಂ ಹಿ ವಿಶ್ವಂ ಭಗವಾನ್ ಇವ ಅಂತ, ಅರ್ಥಾತ್ ಕೋಶಕಾರರು ಬರೆದರು ಏವ ಔಪಮ್ಯೇ ಉದಾಹರಣೆ, ಏವ ಅನ್ನುವುದಕ್ಕೆ ಉಪಮಾನಾರ್ಥಕತ್ವ ಇದೆ. ನಾನು ಮೊನ್ನೆ ಹೇಳಿದೆ ಆ ಇವ ಒಟ್ಟಿ ಸೇರಿ ಏವ ಈಶತ್ ಸದೃಶ್ ಅಂತ ಅರ್ಥ ಏವ ಅಂದರೆ. ಅಂದ ಇದಂ ವಿಶ್ವಂ ಪುರುಷ ಏವ, ಇಲ್ಲಿ ವಿಶ್ವ ಅಂತಂದರೆ ವಿಶ್ವೋ ಜೀವ ಉದಾಹರತಃ, ಎಲ್ಲ ಜೀವರು ಕೂಡ ಭಗವಂತನ ಸದೃಶರು ಅಂತ. ಪುರುಷ ಏವ ಯಾಕೆಂದರೆ ಸಾತ್ವಿಕ ಜೀವರು ವಿಶೇಷವಾಗಿ ಎಲ್ಲರೂ ಚೈತನ್ಯ ಸ್ವರೂಪರು, ಜ್ಞಾನಾನಂದ ಸ್ವರೂಪರು. ಭಗವಂತ ಪೂರ್ಣ ಜ್ಞಾನಾನಂದ ಸ್ವರೂಪ, ಇರು ಅದರ ಯಾಕೆ ಒಂದು ಅಣು. ಹಾಗಾಗಿ ಸಮುದ್ರದ ನೀರಿನ ಮುಂದೆ ಒಂದು ಹನಿ ಇದ್ದ ಹಾಗೆ, ಉಪ್ಪು ನೀರಿನ ಹನಿ ಇದ್ದ ಹಾಗೆ, ಇವರೂ ಕೂಡ ಪುರುಷನಂತೆ ಜ್ಞಾನಾನಂದ ಸ್ವರೂಪರು. ಅದರಿಂದ ಪುರುಷ ಏವ ಇದಂ ವಿಶ್ವಂ, ಪುರುಷ ಏವ ಇದಂ ವಿಶ್ವಂ, ಇದಂ ವಿಶ್ವಂ ಪುರುಷ ಏವ, ಪುರುಷನಿಗೆ ಸುಮಾರಾಗಿ ಸಮಾನ. ಆ ಇವ ಈಶತ್ ಸದೃಶ ಅಂದರೆ ಪುರುಷ ಭಗವಂತ ಹೇಗೆ ಜ್ಞಾನಾನಂದ ಸ್ವರೂಪನೋ, ಈ ಭಗವದ್ ಉಪಾಸಕನಾಗಿರ್ತಕ್ಕ ಸಾತ್ವಿಕ ಜೀವನು ಕೂಡ ಜ್ಞಾನಾನಂದ ಸ್ವರೂಪ. ಇದನ್ನು ತಮಾಷೆ ಏನು ಅಂದರೆ, ಶೌನಕರು ಬ್ರಹ್ಮ ಇದಕ್ಕೆ ಭಾಷ್ಯ ಬರೆದಿದ್ದಾರೆ, ಪುರುಷ ಸೂಕ್ತಕ್ಕೆ ಭಾಷ್ಯ ಬರೆದಿದ್ದಾರೆ ಶೌನಕರು, ಅದು ಈಗಲೂ ಉಪಲಬ್ಧ ಇದೆ. ಅವರು ಬಹಳ ಚಮತ್ಕಾರ, ಪುರುಷ ಏ ವೇದಂ ಸರ್ವಂ ಅನ್ನುವಲ್ಲಿ ಪುರುಷೇ ಅಂತ ಪದಚ್ಛೇದ ಮಾಡಿದ್ದಾರೆ. ಇದಂ ಸರ್ವಂ ಪುರುಷೇ ಏವ, ಇಡೀ ಜಗತ್ತು ಭಗವಂತನಲ್ಲಿ ಆಶ್ರಯಿಸಿದೆ ಅಂತ ಶೌನಕ ಮುನಿಗಳು ಬರೆದ ಭಾಷ್ಯ ಈಗಲೂ ಉಪಲಬ್ಧ ಇದೆ, ಅದು ಪುರುಷನಲ್ಲಿ ಆಶ್ರಯಿಸಿದೆ ಅಂತ. ಆದರೆ ಆಚಾರ್ಯರು ಹಾಗೆ ಅರ್ಥ ಬರಲಿಲ್ಲ, ಯಾಕೆಂದರೆ ಪುರುಷ ಏ ವೇದಂ ವಿಶ್ವಂ ಆಯಿತು, ವಿಶ್ವಮೇ ವೇದಂ ಪುರುಷ ಅನ್ನುವಲ್ಲಿ ಏನು ಮಾಡೋದು. ಸೊ ಎಲ್ಲ ಕಡೆಗೆ ಹಾಗಾಗಿ ಅದರಿಂದ ಇದಂ ಪುರುಷ ವಿಶ್ವಮೇವ ಅಂದರೆ ಇಡೀ ವಿಶ್ವ ಭಗವಂತರ ಅಧೀನವಾಗಿದೆ ಅಂತ ಅರ್ಥ ಮಾಡಬೇಕು ಅಂತ ಆಚಾರ್ಯರು ಪುರುಷ ಸೂಕ್ತ ವಾಕ್ಯವನ್ನು ಉದ್ಧಾರ ಮಾಡಿ ಬರೆದಿದ್ದು. ಯಾಕೆಂದರೆ ಸರ್ವತ್ರ ಅನ್ವಯ ಬೇಕು ಅಂತ ಅರ್ಥ ಹೇಳಿದರೆ, ಪುರುಷೇ ಅಂತ ಅಲ್ಲಿ ಮಾಡ್ಬೋದು, ಇಲ್ಲಿ ಮಾಡಲಿಕ್ಕಾಗಲ್ಲ. ವಿಶ್ವಮೇ ವೇದಂ ಪುರುಷ ಇಲ್ಲಿ ಏಕವಚನ ಪ್ರಥಮ ವಿಭಕ್ತಿಯೇ ಇದೆ. ಅದರಿಂದ ಪುರುಷ ಏವ ಇದಂ ವಿಶ್ವಂ ಅಂದರೆ ವಿಶ್ವವು ಅಂದರೆ ಸಮಸ್ತ ಜೀವಜಾತವು ವಿಶೇಷತಃ ಸಾತ್ವಿಕರಾದ ಜೀವರು ಪುರುಷ ಏವ, ಭಗವಂತನ ಸಾದೃಶ್ಯ ಉಳ್ಳವರು, ಭಗವಂತ ಜ್ಞಾನಾನಂದ ಸ್ವರೂಪ, ಇವರು ಕಿಂಚಿತ್ ಜ್ಞಾನಾನಂದ ಆ ಇವ ಈಶತ್ ಸದೃಶ. ಪುರುಷ ಏವ ಇದಂ ಸರ್ವಂ, ಆಮೇಲೆ ಪುರುಷ ಏವೇದಂ ಸರ್ವಂ, ಅದರಿಂದ ಎಲ್ಲವೂ ಪುರುಷನೇ ಅಂತ ಹೇಳಿದ್ವಿ. ಮುಂದಿನ ಮಾತು ಪುರುಷ ವಿಶ್ವಮೇ ವೇದಂ ಪುರುಷ ತದ್ವಿಶ್ವಂ ಉಪಜೀವತಿ. ಎಲ್ಲವೂ ಜೀವ ಭಗವಂತನ ಸದೃಶವಾಗಿದೆ, ಕಿಂಚಿತ್ ಸದೃಶವಾಗಿದೆ, ಆದರೆ ಅದು ಸಾದೃಶ್ಯ ಪೂರ್ಣ ಅಲ್ಲ. ಯಾಕೆಂದರೆ ತತ್ ವಿಶ್ವಂ ಉಪಜೀವತಿ, ಆ ಬ್ರಹ್ಮತತ್ವವನ್ನು ಪುರುಷ ಶಬ್ದವಾಚ್ಯವಾದ ಬ್ರಹ್ಮತತ್ವವನ್ನು ವಿಶ್ವಂ ಉಪಜೀವತಿ, ಇಡೀ ಜಗತ್ತು ಆಶ್ರಯಿಸಿಕೊಂಡಿದೆ. ಅದರಿಂದ ಅವನು ಎಲ್ಲರಿಗೂ ಆಶ್ರಯ, ಇದು ಆಶ್ರಿತ. ಆಶ್ರಿತ ಮತ್ತು ಆಶ್ರಯ ಒಂದೇ ಆಗುವ ಸಾಧ್ಯ ಇಲ್ಲ. ಮನೆಯನ್ನು ಆಶ್ರಯಿಸಿ ಅವನಿದ್ದಾನೆ, ಅದರಿಂದ ಅವನೇ ಮನೆ ಅಂತ ಹೇಳಿದ್ರೆ ಹಾಗಾಗುತ್ತೆ. ಅದನ್ನ ಭಗವಂತ ನನ್ನು ಇಡೀ ವಿಶ್ವ ಆಶ್ರಯಿಸಿಕೊಂಡಿದೆ. ತದ್ವಿಶ್ವಂ, ವಿಶ್ವ ಅಂದರೆ ಜಗತ್ತು ಅಥವಾ ಜೀವ ಸಮುದಾಯ, ಇಡೀ ಜೀವ ಸಮುದಾಯ ಭಗವಂತನನ್ನು ಉಪಜೀವತಿ ಆಶ್ರಯಿಸಿಕೊಂಡಿದೆ. ಆದ್ದರಿಂದ ಭಗವಂತನಿಂದ ಈಶತ್ ಸದೃಶ ಹೊರತು ಭಗವಂತನ ಸಮಾನವೂ ಅಲ್ಲ, ಭಗವತ್ ಸ್ವರೂಪವೂ ಅಲ್ಲ. ಆಮೇಲೆ ಅದರಿಂದ ವಿಶ್ವೇಶ್ವರಂ ದೇವಂ, ಕವಿಂ ವಿಶ್ವೇಶ್ವರಂ ದೇವಂ ಸಮುದ್ರೇ ವಿಶ್ವಶಾಯಿನಂ ವಿಶ್ವ ರೂಪಿಣಂ. ಅದರಿಂದ ಅಂಥ ಭಗವಂತ ವಿಶ್ವಸ್ವರೂಪ ಅಲ್ಲ. ಮುಂದೆ ಸ್ಪಷ್ಟ ಹೇಳಿದ್ರು ವಿಶ್ವೇಶ್ವರಂ, ಇಡೀ ಜಗತ್ತಿಗೆ ಸ್ವಾಮಿಯವನು. ಇಡೀ ಜಗತ್ತಿಗೆ ಸ್ವಾಮಿ ಮತ್ತು ಏನು ಅವನು? ದೇವಂ. ಅದು ಇದರ ಅರ್ಥವನ್ನು ನಾನು ಮೊನ್ನೆ ವಿವರಿಸಿದ್ದೇನೆ. ಜಗತ್ತಿನ ಸೃಷ್ಟಿಯಾದಿಗಳು ಯಾರಿಗೆ ಕ್ರೀಡಾ ಮಾತ್ರವೋ ಅವನು ದೇವ, ದಿವ್ ಕ್ರೀಡಾಯಂ. ಆಮೇಲೆ ದಿವು ವಿಜಯೇ, ಎಲ್ಲಕ್ಕಿಂತ ಎತ್ತರದಲ್ಲಿರುವವನು ಯಾರೋ ಅವನು ದೇವ. ದಿವು ವ್ಯವಹಾರೇ, ಜಗತ್ತಿನ ಎಲ್ಲ ವ್ಯವಹಾರಗಳು ಯಾರಿಂದ ಆಗುತ್ತೋ ಅವನು ದೇವ. ದ್ಯುತಿ, ಜಗತ್ತಿನ ಎಲ್ಲ ಬೆಳಕುಗಳು ಯಾರ ಬೆಳಕಿನಿಂದ ಪ್ರಕಾಶಮಾನವಾಗ್ತಾವೆಯೋ ಅವನು ದೇವ. ಸ್ತುತಿ,
ಜಗತ್ತಿನ ಎಲ್ಲ ಶಬ್ದಗಳು ಯಾರನ್ನು ಸ್ತೋತ್ರ ಮಾಡ್ತಾವೋ ಅವನು ದೇವ. ಆಮೇಲೆ ದಿವಸ್ತುತಿ ಮತ್ತೆ ಮೋದ ಕಾಂತಿ ಗತಿಶು. ಜಗತ್ತಿನ ಎಲ್ಲ ಆನಂದಗಳು ಯಾರ ಆನಂದದ ತುಣುಕು ಮತ್ತು ಯಾರು ಸತ್ಯ ಸಂಕಲ್ಪನು ಕಾಂತಿಯಿಂದ ಇಚ್ಛೆ, ಆಮೇಲೆ ಯಾರು ಎಲ್ಲ ಕಡೆ ತುಂಬಿರುವವನು ಎಲ್ಲ ಜ್ಞಾನದಿಂದ ಪೂರ್ಣನಾದವನು ಅವನು ದೇವ. ಅವನು ವಿಶ್ವ ಈಶ್ವರ, ಅವನೇ ವಿಶ್ವ ಆಗೋದು ಸಾಧ್ಯ ಇಲ್ಲ. ಅಂದ ವಿಶ್ವೇಶ್ವರಂ ದೇವಂ, ಅವನು ಎಲ್ಲಿದ್ದಾನೆ? ಸಮುದ್ರೇ ವಿಶ್ವರೂಪಿಣಂ, ಅವನು ಸಮುದ್ರದಲ್ಲಿದ್ದಾನೆ ಅಂತ. ಸಮುದ್ರೇ ಅಂತಃ ಕವಯೋ ವಯಂತಿ, ಅಂತ ಸಮುದ್ರೇ ಎಲ್ಲ ಹೇಳ್ತಾರೆ. ಸಮುದ್ರದಲ್ಲಿದ್ದಾನೆ ಅಂದರೆ ಎಲ್ಲಿದ್ದಾನೆ? ಒಂದು ಮಾತು ನಿಜ, ಕ್ಷೀರ ಸಮುದ್ರದಲ್ಲಿದ್ದಾನೆ, ಶ್ವೇತ ದ್ವೀಪದಲ್ಲಿ ವಾಸವಾಗಿದ್ದಾನೆ ಸಮುದ್ರದಲ್ಲಿ. ಆದರೆ ಹಳೆಯ ಸಂಸ್ಕೃತದಲ್ಲಿ ಸಮುದ್ರ ಅನ್ನೋದಕ್ಕೆ ಕಡಲು ಅಂತ ಅರ್ಥ ಇಲ್ಲ, ಅದು ಒಂದು ಅರ್ಥ ಅಷ್ಟೇ. ಹಳೆಯ ಸಂಸ್ಕೃತದಲ್ಲಿ, ನೀವು ವೇದ ಕಾಲದ ಸಂಸ್ಕೃತದಲ್ಲಿ ಅಂತರಿಕ್ಷ ಅಂದರೆ ಸಮುದ್ರ, ಸಮುದ್ರ ಅಂದರೆ ಅಂತರಿಕ್ಷ, ಇದು ಬೇರೆ ಆಗಿಬಿಟ್ಟಿದೆ ಈಗ ಅರ್ಥ. ಅಂತರಿಕ್ಷ ಅನ್ನೋದಕ್ಕೆ ಸಮುದ್ರ ಅಂತ ಅರ್ಥ, ಸಮುದ್ರ ಅನ್ನೋದಕ್ಕೆ ಆಕಾಶ ಅಂತ ಅರ್ಥ. ಹಾಗಾಗಿ ಹೃದಯೇ ಸಮುದ್ರ ಎಂದರೆ ನಮ್ಮ ಅಂತಃಸಮುದ್ರೇ, ನಮ್ಮ ಹೃದಯಾಕಾಶದಲ್ಲಿ ನೆಲೆಸಿರುವವನು ದೇವರನ್ನು. ಎಲ್ಲಿ ಹುಡುಕಬೇಕು? ಕ್ಷೀರ ಸಮುದ್ರ ಎಲ್ಲಿದೆ ಅಂತ ಹುಡುಕೊಂಡು ಹೋಗಬೇಡಿ, ನಿಮ್ಮ ಹೃದಯಾಕಾಶದಲ್ಲಿ ಒಳಗಿನಿಂದ ಹುಡುಕಿ ದೇವರು ಸಿಗ್ತಾನೆ ಅಂದರು. ಅದನ್ನು ನೋಡಿ, ಋಗ್ವೇದಲ್ಲಿ ಒಂದು ಮಾತು ಹೇಳ್ತಾರೆ, ಮತಂವಿದಾಥ ಯಯಿಮಾ ಜಜಾನ. ನಿಮಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲ. ಯಾರು ಯಯಿಮಾ ಜಜಾನ, ಯಾರು ಇದನ್ನು ಸೃಷ್ಟಿ ಮಾಡಿದನೋ ಅವನ ಬಗ್ಗೆ ನಿಮಗೆ ಏನೂ ಗೊತ್ತಿಲ್ಲ. ಅಲ್ಲ, ಅವನು ಎಲ್ಲಿದ್ದಾನೆ? ಅವನು ಅಂತಃ, ಯುಷ್ಮಾಕಂ ಅಂತಃ, ಅವನು ನಿಮ್ಮೊಳಗೇ ಇದ್ದಾನೆ. ನೀವು ಊರೆಲ್ಲ ಹುಡುಕಿದ್ರಿ, ಎಲ್ಲೋ ಕಾಶಿಗೆ ಹೋದ್ರಿ, ರಾಮೇಶ್ವರಕ್ಕೆ ಹೋದ್ರಿ, ಬದ್ರಿ ಹೋದ್ರಿ, ಉಡುಪಿಗೆ ಹೋದ್ರಿ, ದೇವಸ್ಥಾನದಲ್ಲಿ ದೇವಸ್ಥಾನ ಹುಡುಕಿದ್ರೆ ದೇವರು ಸಿಗೋಲ್ಲ. ಮೊದಲು ಒಳಗಿನಿಂದ ಹುಡುಕಿ, ನಿಮ್ಮ ಬಿಂಬರೂಪಿಯಾದ ಭಗವಂತನನ್ನು ಹುಡುಕಿ. ಅದಕ್ಕೋಸ್ಕರವೇ ನಾರಾಯಣ ಅಷ್ಟಾಕ್ಷರದಲ್ಲಿ ಬಿಂಬೋಸಿ ಪ್ರತಿಬಿಂಬೋಸ್ಮಿ, ಏನು ನನ್ನ ಹೃದಯದ ಒಳಗೆ ಇರತಕ್ಕ ಭಗವಂತನ ಧ್ಯಾನ ನಾರಾಯಣ ಅಷ್ಟಾಕ್ಷರ ಅಂದರೆ. ಆದ್ದರಿಂದ ಸಮುದ್ರೇ ನಮ್ಮ ಹೃದಯಾಕಾಶದಲ್ಲಿ ಇರತಕ್ಕ ಭಗವಂತ. ಸಮುದ್ರ ಅಂದರೆ ಆಕಾಶ. ಸಮುದ್ರೇ ವಿಶ್ವರೂಪಿಣಂ, ಅವನು ಯಾವ ರೂಪದಿಂದ ನಾವು ಧ್ಯಾನ ಮಾಡಬೇಕು? ಹೃದಯಾಕಾಶದಲ್ಲಿ ಭಗವಂತನನ್ನು. ನಿಮಗೆ ಯಾವ ಮೂರ್ತಿ, ಇದನ್ನು ಭಾಗವತದಲ್ಲಿ ಹೇಳಿದ್ದಾರೆ, ಅಭಿಮತೆಯ ಮೂರ್ತಿಯ ಅರ್ಚಯಿತು ಅಂತ. ನಿನಗೆ ಯಾವ ರೂಪ ಭಗವಂತನದ್ದು ಇಷ್ಟವೋ ಆ ರೂಪದಿಂದ ಭಗವಂತನನ್ನು ಧ್ಯಾನ ಮಾಡುವಂಥ. ಯಾವ ರೂಪ ನಿನಗೆ ಭಗವಂತನ ಕೃಷ್ಣ ರೂಪ ಇಷ್ಟ ಆದರೆ ಕೃಷ್ಣ ರೂಪವನ್ನು ಧ್ಯಾನ ಮಾಡು. ಅಲ್ಲ, ರಾಮರೂಪ ಇಷ್ಟ ಆದರೆ ರಾಮರೂಪವನ್ನು ಧ್ಯಾನ. ಪ್ರತೀಕ ಯಾವುದೂ ಆಗ್ಬೋದು, ಯಾಕೆಂದರೆ ಎಲ್ಲವೂ ಭಗವಂತನೇ. ಅಲ್ಲ, ನರಸಿಂಹನಿಗೆ ಇಷ್ಟ ಆದರೆ ನರಸಿಂಹ ರೂಪವನ್ನು ಧ್ಯಾನ ಮಾಡು. ಇಷ್ಟ ಅಭಿಮತೆಯ ಮೂರ್ತಿಯ ಅರ್ಚೆಯತ ಅಂತ. ನಿನ್ನ ಮನಸ್ಸಿಗೆ ಯಾವ ದೇವತಾ ಭಗವಂತನ ಯಾವ ರೂಪ ಇಷ್ಟವೋ ಅಂದರೆ ಭಗವಂತನನ್ನು ಧ್ಯಾನ ಮಾಡಿದಾಗ ಆಗುತ್ತೋ ಅಂದರೆ ಹೌದು. ವಿಶ್ವರೂಪಿಣಂ, ಎಲ್ಲ ರೂಪವೂ ಅವನದೇ. ವಿಶ್ವ ಅಂತಂದರೆ ಜಗತ್ತಿನಲ್ಲಿ ಭಗವಂತನ ಎಷ್ಟು ಅವತಾರಗಳಿವೆಯೋ ಆ ಎಲ್ಲ ರೂಪಗಳು ಭಗವಂತ ರೂಪಗಳು ಒಂದು, ಮತ್ತು ಆ ಎಲ್ಲ ರೂಪಗಳು ವಿಶ್ವಂ ಪರಿಪೂರ್ಣವಾದವುಗಳು. ಯಾವುದನ್ನು ಉಪಾಸನೆ ಮಾಡಿದರೂ ಪರಿಪೂರ್ಣನಾದ ಭಗವಂತನ ಉಪಾಸನೆ ಆಗತ್ತೆ. ಹಾಗಾಗಿ ಭಗವಂತನ ಹೃದಯದಲ್ಲಿ ಯಾವ ರೂಪದಿಂದ ಉಪಾಸನೆ ಮಾಡಬೇಕು ಅಂದರೆ ನಿನಗಿಷ್ಟವಾದ ಮೂರ್ತಿ. ನನಗೆ ಮತ್ತೆ ನೀನು ಇಷ್ಟ ಮಂತ್ರ ಯಾವುದು ಅದರಿಂದ, ನಾರಾಯಣ ಅಷ್ಟಾಕ್ಷರ ಜಪ ಮಾಡುವಾಗ ನಿನಗಿಷ್ಟವಾದ ದೇವತೆ ನಾರಾಯಣನೇ ಆಗ್ತಾನೆ. ನಾರಾಯಣ ಹೇಗೆ ಇರಬೇಕು ಅದನ್ನು ಆಚಾರ್ಯರು ತಂದು ಸಾಧ್ಯ. ನಮ್ಮ ನಾರಾಯಣ ಅಷ್ಟಾಕ್ಷರ ಮಂತ್ರ ಜಪ ಮಾಡುವಾಗ ನಮ್ಮ ಹೃದಯದಲ್ಲಿರತಕ್ಕಂಥ ಭಗವಂತನ ರೂಪವನ್ನು ಹೇಗೆ ಧ್ಯಾನ ಮಾಡಬೇಕು ಅಂದರೆ ಆ ನಾರಾಯಣ ಮೂರ್ತಿ ಲಕ್ಷ್ಮೀ ನೋಡಿ, ಸೂರ್ಯನಂತೆ ಪ್ರಕಾಶಮಾನ, ಭಾಸ್ವತ್ಸಮಾಭಾಸ ಉದ್ಯತ್ ಭಾಸ್ವತ್ಸಮಾಭಾಸ, ಆಮೇಲೆ ಚಕ್ರಶಂಖ ಗದಾ ಪದ್ಮಧರ ಲಕ್ಷ್ಮೀಧರಾಭ್ಯಾಮ ಅಷ್ಟೀಠ. ಇದು ನಾವು ಚಿಂತನೆ ಮಾಡಬೇಕಾದ್ರೆ ನಾರಾಯಣ ಅಷ್ಟಾಕ್ಷರ ಜಪಿಸುವಾಗ ನಮ್ಮ ಒಳಗಿದ್ದಾನೆ, ಕಣ್ಮುಚ್ಚಿ ನೋಡಬೇಕು ಅವನನ್ನು. ಏ ಹೇಗಿದ್ದಾನೆ ಅಂದರೆ ಲಕ್ಷ್ಮೀಧರಾಭ್ಯಾಮ ಅಶ್ಲೀಟ, ಆ ಕಡೆಯಿಂದ ಲಕ್ಷ್ಮೀ, ಈ ಕಡೆಯಿಂದ ಭೂದೇವಿ, ಶ್ರೀದೇವಿ ಇಬ್ಬರು ಮಧ್ಯದಲ್ಲಿ ಕೂತಿದ್ದಾನೆ. ಅವನ ಕೈಯಲ್ಲಿ ಚಕ್ರಶಂಖ ಗದಾ ಪದ್ಮಧರ ಧ್ಯೇಯ. ಆಮೇಲೆ ಅವನ ಸುತ್ತ ವಿಶ್ವ ತೈಜಸ ಪ್ರಾಜ್ಞ ತುರಿಯ ಆತ್ಮ ಅಂತರಾತ್ಮ ಎಂಟು ಮೂರ್ತಿಗಳು ಅವನ ಸುತ್ತ ಇವೆ. ಆ ಮೂರ್ತಿಗಳು ಹೇಗಿದ್ದಾವೆ? ಮೂರ್ತಿ ಯೋಷ್ಟಾ ವಿಧ್ಯೇಯ ಚಕ್ರಶಂಖ ವರಾಭಯೈ, ಅವರು ಚಕ್ರಶಂಖ ವರ ಮತ್ತು ಅಭಯ. ಅಭಯ ಹೀಗೆ, ವರ ಹೀಗೆ, ಕೈ ಕೆಳಗಿದ್ರೆ ವರ, ಮೇಲಿದ್ರೆ ಅಭಯ. ಇದು ಆ ಎಂಟು ಮೂರ್ತಿಗಳು, ಸುತ್ತ ಎಂಟು ಭಗವಂತನ ಮೂರ್ತಿಗಳು. ಅನಂತರ ಮಧ್ಯದಲ್ಲಿ ಲಕ್ಷ್ಮೀಧರ ಅಭ್ಯಾಮ್ ಇಬ್ಬರಿಂದ ಕೂಡಿರತಕ್ಕಂಥ ನಾರಾಯಣ ಮೂರ್ತಿ.
ಅದನ್ನು ಮತ್ತು ಅವನು ಸುತ್ತ ಪರಿವಾರವಾಗಿ ಬ್ರಹ್ಮ ಶೇಷ ವಿಹಾ ಬ್ರಹ್ಮರುದ್ರ ಶಿವ ಇವೆಲ್ಲ ಬ್ರಹ್ಮರುದ್ರಾದಿಗಳು ದೇವತೆಗಳು ಸುತ್ತ ನಿಂತು ಸ್ತೋತ್ರ ಮಾಡ್ತಾ ಇದ್ದಾರೆ. ಈ ರೀತಿ ಭಗವಂತನ ರೂಪವನ್ನು ಹೃದಯ ಕಮಲದಲ್ಲಿ ಧ್ಯಾನ ಮಾಡಿ ಅಲ್ಲಿಂದ ನಾರಾಯಣ ಅಷ್ಟಾಕ್ಷರವನ್ನು ಜಪಿಸಬೇಕು ಅಂತ. ಇದು ಅದನ್ನೇ ಇಲ್ಲಿ ಹೇಳಿದ್ರು ವಿಶ್ವರೂಪಿಣಂ ಅಂತ. ಅಂದರೆ ಭಗವಂತ ವಿಶ್ವರೂಪಿ ಅಂದರೆ ಪರಿಪೂರ್ಣ ರೂಪಿ. ಎಲ್ಲ ಅವತಾರಗಳಲ್ಲಿ ನೀನು ಯಾವ ಮಂತ್ರವನ್ನು ಜಪಿಸ್ತೀಯೋ ಆ ಮಂತ್ರದ ದೇವತೆಯನ್ನು ಅಥವಾ ನಿನಗೆ ಯಾವುದು ಅಭಿಮತ ರೂಪವೋ ಆ ರೂಪವನ್ನು ಧ್ಯಾನ ಮಾಡು. ಎಲ್ಲವೂ ವಿಶ್ವರೂಪವೇ. ಅಂದರೆ ಭಗವಂತನ ಎಲ್ಲ ಅವತಾರಗಳು. ಯಾಕೆ ಈ ಮಾತು ಬಂತು ಅಂದರೆ ಭಗವಂತನ ಎಲ್ಲ ರೂಪಗಳು ಪರಿಪೂರ್ಣ ಅವತಾರಗಳಲ್ಲ ಅನ್ನುವಂಥ ಒಂದು ಮತ ಇದೆ. ಅದು ಬಂಗಾಳದಲ್ಲಿ ವ್ಯಾಪಕವಾಗಿದೆ. ಅವತಾರಗಳು ಯಾವುದೂ ಪರಿಪೂರ್ಣ ಅಲ್ಲ. ಮತ್ತು ಕೃಷ್ಣನನ್ನು ಭಗವಂತನ ಅವತಾರಗಳಲ್ಲಿ ಸೇರಿಸುವುದಿಲ್ಲ ಬಂಗಾಳದವರು. ಅವರಿಗೆ ಕೃಷ್ಣಸ್ತು ಭಗವಾನ್ ಸ್ವಯಂ, ಕೃಷ್ಣನೇ 10 ಅವತಾರಗಳನ್ನು ತಾಳಿದ ಅಂತ. ದಶಾಕೃತಿ ಕೃತೇ ಕೃಷ್ಣಾಯ ತುಭ್ಯನ್ ನಮಃ ಅಂತ ಜಯದೇವ ಹೇಳ್ತಾನೆ. 10 ಅವತಾರಗಳನ್ನು ಮಾಡಿದವ ಕೃಷ್ಣ. ಕೃಷ್ಣ 10 ಅವತಾರಗಳಲ್ಲಿ ಸೇರಲಿಲ್ಲ ಅಂತ. ಈ 10 ಅವತಾರಗಳ ಕಲ್ಪನೆಯಲ್ಲಿ 3 ಪಕ್ಷಗಳಿವೆ. ಒಂದು, ಕೃಷ್ಣನೇ 10 ಅವತಾರಗಳನ್ನು ತಾಳಿದ. ಹಾಗಾದರೆ 10 ಅವತಾರಕ್ಕೆ ಕೃಷ್ಣ ಇಲ್ಲ ಅಂದರೆ ಕೃಷ್ಣನ ಬದಲಿಗೆ ಯಾರು? ಬಲರಾಮ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಹನ, ಪರಶುರಾಮ, ರಾಮ, ಬಲರಾಮ, ಬುದ್ಧ, ಕಲ್ಕಿ. ಇದು ಬಂಗಾಳದ ದಶಾವತಾರ. ರಾಮಾನುಜಾಚಾರ್ಯರು ಬಂದರು, ಅವರು ಕೃಷ್ಣನನ್ನು ಸೇರಿಸಿದರು. ಆದರೆ ಬುದ್ಧನನ್ನು ಕೈಬಿಟ್ರು. ಬುದ್ಧ ಐತಿಹಾಸಿಕ ವ್ಯಕ್ತಿ, ಅವನು ದೇವರೇ ಅಲ್ಲ ಅಂದರು. ಹಾಗಾಗಿ ಅವರು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ಬಲರಾಮ, ಕೃಷ್ಣ, ಅಲ್ಲಿ ಅವರು ರಾಮ, ಬಲರಾಮ, ಕೃಷ್ಣ, ಕಲ್ಕಿ, ಬುದ್ಧನನ್ನು ಬಿಟ್ಟರು. ಎಲ್ಲವನ್ನು ಸೇರಿಸಿ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಈ 10 ಅವತಾರದ ಕಲ್ಪನೆಯನ್ನು ಸ್ಪಷ್ಟವಾಗಿ ಕೊಟ್ಟವರು ಆಚಾರ್ಯ ಮಧ್ವರು. ಆ ಎಲ್ಲ ರೂಪಗಳು ಅದರಲ್ಲಿ ಎಲ್ಲವೂ ಪರಿಪೂರ್ಣ ಅಂತ. ಅದರಲ್ಲಿ ಕೆಲವು ಅವತಾರಗಳು ಪೂರ್ಣ, ಕೆಲವರು ಹೇಳ್ತಾರೆ ಆತ್ಮಾನಂ ಮನುಷ್ಯಂ ಮನ್ಯೆ ಅಂತ. ರಾಮಚಂದ್ರ ಸ್ವತಃ ಹೇಳಿದ್ದಾನೆ, ನಾನೊಬ್ಬ ಸಾಮಾನ್ಯ ಮನುಷ್ಯ ಅಂತ. ಅದರಿಂದ ಅವನು ದೇವರ ಪೂರ್ಣ ಅವತಾರ ಅಲ್ಲ. ಇದೆಲ್ಲ ಶಾಸ್ತ್ರದ ಸರಿಯಾದ ಮಥಿತವಾದ ಅರಿವು ಇಲ್ಲದೇ ಇದ್ದವರು ಮಾಡ್ತಕ್ಕಂಥ ಅಬದ್ಧ ಕಲ್ಪನೆಗಳು. ಅದಕ್ಕೆ ಆಚಾರ್ಯರು ಹೇಳಿದರು ಭಗವಂತನ ಎಲ್ಲ ರೂಪವು ಜ್ಞಾನಾನಂದ ಸ್ವರೂಪ. ಆದ್ದರಿಂದ ಜ್ಞಾನಾನಂದ ಸ್ವರೂಪ, ಪರಿಪೂರ್ಣ ಜ್ಞಾನಾನಂದ ಸ್ವರೂಪ. ಹಾಗಾಗಿ ಅದು ಅದೇ ವಿಶ್ವ ಅಂದರೆ ಪರಿಪೂರ್ಣ ಜ್ಞಾನಾನಂದ ಸ್ವರೂಪವಾದ ಮತ್ತು ವಿಶ್ವ ಇಡೀ ಜಗತ್ತಿನಲ್ಲೇ ತುಂಬಿರುವ ವಿಶತಿ ರೂಪ. ಎಲ್ಲ ಅವತಾರಗಳು, ಎಲ್ಲ ರೂಪಗಳು, ಅನಾದಿನಿತ್ಯಗಳು, ಎಲ್ಲ ವಿಶ್ವದಲ್ಲಿ ತುಂಬಿರುವವುಗಳು. ಅದರಲ್ಲಿ ನಿನಗೆ ಯಾವ ರೂಪ ಇಷ್ಟವೋ ಆ ರೂಪವನ್ನು ಉಪಾಸನೆ ಮಾಡು. ಅದು ಹೃದಯ ಕಮದಲ್ಲಿ ಧ್ಯಾನ ಮಾಡಬೇಕು ಅಂತ ಹೇಳಿದೆ ನಾನು. ಯಾಕಂದರೆ ಬಿಂಬೋಸಿ ಅದನ್ನೇ ಮುಂದೆ ಹೇಳ್ತಾರೆ. ಪದ್ಮಕೋಶ ಪ್ರತೀಕಾಶಂ ಲಂಬತ್ಯಾಕೋಶ ಸನ್ನಿಭಂ ಪದ್ಮಕೋಶ ಪ್ರತೀಕಾಶಂ ಹೃದಯಂಚಾಪ್ಯಥೋಮುಖಂ. ಇದು ನಾರಾಯಣ ಉಪನಿಷತ್ತು. ಇವರು ಹೇಳ್ತಾರೆ ಪದ್ಮಕೋಶ ಪ್ರತೀಕಾಶಂ ಲಂಬತ್ಯಾಕೋಶ ಸನ್ನಿಭಂ. ನಮ್ಮ ಥೈಮಸ್ ಗ್ಲ್ಯಾಂಡ್ ಅಂತ ಉಂಟಲ್ಲ, ಯಾಕೆಂದರೆ ಹೃದಯ ಕೋಶ ಅಂತ ಹೇಳಿದರೆ ಇವತ್ತು ಅರ್ಥ ಆಗೋಲ್ಲ ಯಾರಿಗೂ ಕೂಡ. ಥೈಮಸ್ ಗ್ಲ್ಯಾಂಡ್ ಅಂದರೆ ಅರ್ಥ ಆಗುತ್ತೆ, ಯಾಕೆಂದರೆ ಟೆಕ್ಸ್ಟ್ ಅರ್ಥ ಆಗುತ್ತೆ ಅಂದರೆ ನೋಡಿಯಲ್ಲ. ಅದು ಥೈಮಸ್ ಗ್ಲ್ಯಾಂಡ್ ಅಂತ ಟೆಕ್ಸ್ಟ್ ಬುಕ್ಕಿನಲ್ಲಿ ಇದೆ ಅಷ್ಟೇ. ಥೈಮಸ್ ಗ್ಲ್ಯಾಂಡು ಏನಿದೆ ಅದು ಒಂದು ಮಾಂಸಪಿಂಡ. ಅದು ಹೇಗಿದೆ ಅಂದರೆ ತಾವರೆಯ ಮೊಗ್ಗನ್ನು ಹೀಗೆ ಕೆಳಮುಖವಾಗಿ ಹಿಡಿದರೆ ಹೇಗಿರುತ್ತೆ ಹಾಗಿದೆ ಅದು. ಇದನ್ನು ತಮಾಷೆ ಏನು ಅಂತಂದರೆ ಈ ಇದನ್ನು ವರ್ಣನೆ ಮಾಡುವಾಗ ಶಂಕರಾಚಾರ್ಯರು ಹೇಳ್ತಾರೆ ನಾವು ಪಶುಯಾಗ ಮಾಡುವಾಗ ಪಶುವಿನ ಹೃದಯ ನಾವು ಇರುವುದನ್ನು ನೋಡಿದ್ದೇವೆ ಅಂತ. ಮನುಷ್ಯರದ್ದು ಯಾರು ನೋಡಿದ್ದೆ ಅಂದರೆ ಹೃದಯದಲ್ಲಿ ಪದ್ಮ ಹೃದಯ ಕೋಶ ಅಂತ ನಾವು ಹೇಳ್ತೇವೆ, ಅದರ ಮಧ್ಯದಲ್ಲಿ ಭಗವಂತ ಇದ್ದಾನೆ ಅಂತ. ಅದು ಹೇಗಿದೆ ಅಂದರೆ ಪದ್ಮಕೋಶ ಪ್ರತೀಕಾಶ. ಕಮಲದ ಕಮಲ ಅಂದರೆ ಕೆಂದಾವರೆ, ಕೆಂದಾವರೆಯ ಮೊಗ್ಗು. ಕೆಂದಾವರೆಯ ಮೊಗ್ಗು ನಾವು ನೋಡ್ತೇವೆ, ಅದು ಸ್ವಲ್ಪ ನಸುಗೆಂಪಾಗಿದೆ. ಇದು ಕೂಡ ಒಂದು ರಕ್ತದ ಮಾಂಸದ ಪಿಂಡ ಇದೆ. ಅದೇ ಈ ಥೈಮಸ್ ಗ್ಲ್ಯಾಂಡ್ ಉಂಟಲ್ಲ ಅದು ಕೆಳಮುಖವಾಗಿ ಹಿಡಿದ ಕೆಂದಾವರೆಯಂತೆ ಇದೆ. ಅದೇ ಲಂಬತಿ ಕೆಳಮುಖವಾಗಿ ಜೋತಾಡ್ತಾ ಇದೆ. ಅಂದರೆ ಆಕೋಶ ಸನ್ನಿಭಂ, ಆಕೋಶ ಅಂದರೆ ಅರೆ ಬಿರಿದ ಕಮಲದ ಮೊಗ್ಗಿನಂತೆ ಆಲಂಬಮಾನವಾದ ಕೋಶ, ಕೆಳಗೆ ಜೋತಾಡುವಂಥ ಒಂದು ಮಾಂಸಪಿಂಡ ಅದು. ಆ ಥೈಮಸ್ ಗ್ಲ್ಯಾಂಡಿನಲ್ಲಿ ಎಲ್ಲವೂ ಇರುವುದು. ತಸ್ಮಿನ್ ಸರ್ವಂ ಪ್ರತಿಷ್ಠಿತ ಅಂತ ನಾರಾಯಣ ಉಪನಿಷತ್ತು ಹೇಳ್ತೆ. ಆ ಥೈಮಸ್ ಗ್ಲ್ಯಾಂಡಿನಲ್ಲಿ ಒಂದು ಸೂಕ್ಷ್ಮವಾದ ಸೂಜಿ ಮನೆಗಿಂತಲೂ ಸೂಕ್ಷ್ಮವಾದ ಒಂದು ಸ್ಪೇಸ್ ಇದೆ. ಆ ಸ್ಪೇಸ್ ಏನಾಗುತ್ತೆ ಅವ್ರು ಹೇಳ್ತಾರೆ, ಅದರಲ್ಲಿ
ಪದ್ಮಕೋಶಂ ಹೃದಯಂಚಾಪಿ ಅಧೋ ಹೃದಯಂಚಾಪ್ಯಧೋಮುಖಂ. ಅದನ್ನು ಮತ್ತೆ ಹೇಳಿದರು ಅಲ್ಲಿ ನಾರಾಯಣ ಉಪನಿಷತ್ತಲ್ಲಿ ಬಂದಿದ್ದಾನೆ ಉತ್ತರಾರ್ಧದಲ್ಲಿ. ಹೃದಯಂಚಾಪಿ ಅಧೋಮುಖಂ ಏನಿದೆ ಅದು? ಸಂತತ್ಯೈ ಸೀತ್ಕಾರಾಭಿಶ್ಚ, ಸೀತ್ಕಾರಗಳಿಂದ ಸಂತತವಾಗಿದೆ ಅಂತ. ಸೀತ್ಕಾರ ಅಂದರೆ ಏನು? ಅಲ್ಲಿ ಸಂತತ ಗುಂಸಿರಾಭಿಶ್ಚ ಅಂತಿದೆ. ಇಲ್ಲಿ ಸಿರಾಭಿ ತೆಗೆದು ಸೀತ್ಕಾರಾಭಿ ಅಂತ ಮಾಡ್ತಾರೆ ಈ ಉಪನಿಷತ್ನಲ್ಲಿ. ಸೀತ್ಕಾರ ಅಂದರೆ ಏನು ಗೊತ್ತಾ? ಪದ್ಮಕೋಶದಲ್ಲಿ ನಾಡಿಗಳಿವೆಯಲ್ಲ, ಸೂಕ್ಷ್ಮವಾದ ನಾಡಿಗಳು, ಆ ಎಳೆ ಅತ್ಯಂತ ಕಣ್ಣಿಗೆ ಕಾಣಿಸದಷ್ಟು ಸೂಕ್ಷ್ಮವಾದ ನಾಡಿಗಳಿವೆಯಲ್ಲ, ಅವನ್ನು ಸಿರ ಅಂತ ಹೇಳ್ತಾರೆ, ಅವನ್ನೇ ಸೀತ್ಕಾರ ಅಂತ ಹೇಳ್ತಾರೆ. ಯಾಕೆ ಅಂದರೆ ನಮಗೇನಾದರೂ ತಿಂದು ಬಹಳ ರುಚಿಯಾದರೆ ನಾವೇನು ಮಾಡ್ತೇವೆ ಅಂತ ಸೀತ್ಕಾರ ಮಾಡ್ತೇವೆ. ಆ ಸೀತ್ಕಾರ ಮಾಡಲಿಕ್ಕೆ ಕಾರಣಭೂತವಾದ ನಾಡಿಗಳು, ಅದಕ್ಕೆ ಸೀತ್ಕಾರ ಅಂತ ಹೆಸರು. ಅದು ಸಿರ, ಅದು ಹೃದಯ ಕಮಲದಲ್ಲಿ ತುಂಬ ವ್ಯಾಪಿಸಿರತಕ್ಕಂಥ ಸೂಕ್ಷ್ಮವಾದ ನಾಡಿ ವಿಶೇಷಗಳು. ಅಂದರೆ ಸಂತತ್ಯೈ ಸೀತ್ಕಾರಾಭಿಷ್ಟ, ನಾವು ಸೀತ್ಕರಿಸುವಾಗ ಅದಕ್ಕೆ ಸಹಕಾರ ಮಾಡತಕ್ಕಂಥ ಸಿರ ನಾಡಿಗಳಿಂದ ಸಂತತವಾಗಿರತಕ್ಕ ಅಧೋಮುಖವಾದ ಪದ್ಮಕೋಶ ಅದು ಅಲ್ಲಿದೆ. ಸರಿ, ಆ ಪದ್ಮಕೋಶದ ಮಧ್ಯದಲ್ಲಿ ಒಂದು ಸಣ್ಣ ಸ್ಪೇಸ್ ಇದೆ. ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ಅಂದರು ನಾರಾಯಣ ಉಪನಿಷತ್ತಿನಲ್ಲಿ. ಸರ್ವಂ ಪ್ರತಿಷ್ಠಿತಂ ಅಂದರೆ ಎಲ್ಲ ಇದೆ, ಏನೆಲ್ಲ. ಆ ಸಣ್ಣ ಸ್ಪೇಸ್ನಲ್ಲಿ ಭಗವಂತ ಇದ್ದಾನೆ. ಆ ಸ್ಪೇಸ್ನಲ್ಲಿ ಭಗವಂತ ಇದ್ದಾನೆ, ಆ ಸ್ಪೇಸ್ನಲ್ಲಿ ಪ್ರಾಣದೇವರಿದ್ದಾರೆ, ಆ ಸ್ಪೇಸ್ನಲ್ಲಿ ಎಲ್ಲ ಇಂದ್ರಿಯಾಭಿಮಾನ ದೇವತೆಗಳಿದ್ದಾರೆ, ಆ ಸ್ಪೇಸ್ನಲ್ಲಿ ಜೀವನು ಇದ್ದಾನೆ. ಹಾಗಾಗಿ ಎಲ್ಲ ಒಳ್ಳೆಯ ಇದೆ ಆ ಹೃದಯದ. ಅದಕ್ಕೆ ಭಗವಂತ, ನಾವು ಮೊನ್ನೆ ಹೇಳಿದೆ, ನಾನು ಅಂತ ಹೇಳುವಾಗ ನಮ್ಮ ಕೈ ಎದೆ ಮೇಲೆ ಹೋಗುತ್ತೆ. ಯಾಕೆಂದರೆ ಜೀವ ಇರುವುದಲ್ಲಿ, ಜೀವ ಎದೆಯೋ ಇರಲೋ ಅಂತ ಸಂಶಯ ಇರುವವರಿಗೂ ಮಾತಾಡುವಾಗ ನಾನು ಅಂತ ಕೈ ಅಲ್ಲಿಗೆ ಹೋಗುತ್ತೆ. ಯಾಕೆಂದರೆ ಭಗವಂತನ ಜೊತೆಗೆ ಪ್ರಾಣದೇವರು, ಮನೋಭಿಮಾನಿಯಾಗಿರ್ತಕ್ಕಂಥ ರುದ್ರದೇವರು, ಎಲ್ಲ ಇಂದ್ರಿಯಾಭಿಮಾನಿಗಳು ಇರುವುದಿಲ್ಲ. ಯಾಕೆಂದರೆ ಎಲ್ಲ ಇಂದ್ರಿಯಗಳು ಇರುವುದಿಲ್ಲ. ನಿಜವಾಗಿ ಕಣ್ಣು ಇಲ್ಲಿ ಇರುವುದಲ್ಲ, ಇಲ್ಲಿರುವುದು. ಯಾಕೆಂದರೆ ಅದು ಸೂಕ್ಷ್ಮ ಶರೀರದಲ್ಲಿ ಇಂದ್ರಿಯಗಳಿರುವುದು. ಇವೆಲ್ಲ ಮ್ಯಾಗ್ನಿಫೈಯಿಂಗ್ ಗ್ಲಾಸುಗಳು. ಎಲ್ಲ ಇಂದ್ರಿಯಗಳು ಇರುವುದು ಹೃದಯದಲ್ಲಿ. ಆದ್ದರಿಂದ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂದು, ಅದನ್ನೇ ಈ ಉಪನಿಷತ್ ಹೇಳುತ್ತೆ. ತಸ್ಯ ಮಧ್ಯೆ ಮಹಾನ್ ಅರ್ಚಿ ವಿಶ್ವಾರ್ಚಿರ್ ವಿಶ್ವತೋಮುಖಂ. ಆ ಹೃದಯ ಕೋಶ ಉಂಟಲ್ಲ, ಕಮಲದ ಮೊಗ್ಗಿನಂತೆ ಕೆಳಮುಖವಾಗಿ ಜೋತಾಡ್ತಾ ಇರುವಂಥದ್ದು, ಅದರ ಮೇಲೆ ಕಂಠನಾಳ ಇದೆ, ಅದು ಆ ಕಮಲದ ನಾಳದಂತೆ ಇದೆ. ಕೆಳಗೆ ಇದು ಕೆಳಮುಖವಾದ ಕೆಂದಾವರೆಯ ಮೊಗ್ಗಿನಂತೆ ಇದೆ, ಅದರ ಮಧ್ಯದಲ್ಲಿ ಒಂದು ದೊಡ್ಡ ಬೆಳಕಿದೆ ಅಂತಾನೆ. ತಸ್ಯ ಮಧ್ಯೆ ಮಹಾನ್ ಅರ್ಚಿಹಿ ವಿಶ್ವಾರ್ಚಿಹಿ ವಿಶ್ವತೋಮುಖಂ ಅಂದರೆ ಅವರು ಹೇಳೋದು ಬರೀ ಆ ಕಮಲದ ನಾಳದ ಒಳಗಿರುವಂತಹದ್ದಲ್ಲ, ಈ ದೇಹದ ಮಧ್ಯದಲ್ಲಿ ಇರ್ತಕ್ಕ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತ. ವೈಶ್ವಾನರ ಅಗ್ನಿ, ಭಗವಂತ ವೈಶ್ವಾನರ ಅಗ್ನಿಯಾಗಿ ಈ ದೇಹದ ಮಧ್ಯದಲ್ಲಿದ್ದಾನೆ. ತಸ್ಯ ಮಧ್ಯೆ ಮಹಾನ್ ಅರ್ಚಿಹಿ, ಭಾರಿ ದೊಡ್ಡ ಬೆಳಕು. ಯಾಕೆಂದರೆ ಭಗವಂತನೇ ವೈಶ್ವಾನರನಾಗಿ ಒಳಗೆ ಬೆಳಕು ಕೊಡ್ತಾ ಇದ್ದಾನೆ. ಅದು ಇಡೀ ವಿಶ್ವಾರ್ಚಿಹಿ, ಇಡೀ ಸಮಸ್ತ ದೇಹವನ್ನು ಬೆಳಗಿಸುತ್ತದೆ. ಯಾಕೆಂದರೆ ಅವನು ಅಲ್ಲಿ ಇದ್ದರೆ ಎಲ್ಲಿ ಮುಟ್ಟಿದ್ರು ಟೆಂಪರೇಚರ್ ಇದೆ, ಜೀವ ಇದ್ದಾನೆ. ಇಲ್ಲದಿದ್ದರೆ ಟೆಂಪರೇಚರ್ ಇರುವುದಿಲ್ಲ. ಸೊ ಇಡೀ ದೇಹವನ್ನು ಬೆಳಗಿಸತಕ್ಕ ಬೆಳಕಾಗಿ ವಿಶ್ವತೋಮುಖಂ ಸರ್ವತ್ರ ತುಂಬಿರತಕ್ಕಂಥ ಬೆಳಕು ಆ ಹೃದಯದ ಭಾಗದಲ್ಲಿ, ಅಂದರೆ ಉದರ ಭಾಗದಲ್ಲಿ ಅವನು ಮಹಾನ್ ಅರ್ಚಿಹಿ ವೈಶ್ವಾನರ ಅಗ್ನಿಯಾಗಿ ಇದ್ದಾನೆ. ಆಯಿತು, ಅಲ್ಲಿ ವೈಶ್ವಾನರ ಅಗ್ನಿಯಾಗಿ ಭಗವಂತ ಇದ್ದಾನೆ. ಅಲ್ಲಿ ಭಗವಂತ ಇದ್ದ ಮುಂದೇನು? ತಸ್ಯ ಮಧ್ಯೆ ವಹ್ನಿ ಶಿಖ ಅಣಿಯೋರ್ಧ್ವ ವ್ಯವಸ್ಥಿತ. ಅಲ್ಲಿ ವ್ಯವಸ್ಥಿತ ಅಂತಿದೆ, ವ್ಯವಸ್ಥಿತ ಇಲ್ಲ. ಈಗ ಉಪಲಬ್ಧವಾದ ಪಾಠ, ತಸ್ಯ ಮಧ್ಯೆ ವಹ್ನಿ ಶಿಖ ಅಣಿಯೋರ್ಧ್ವ ಅಣಿಯಸೀಚ ಊರ್ಧ್ವಾಚ ಅಣಿಯೋರ್ಧ್ವ. ಇದು ವೈದಿಕ ಪ್ರಯೋಗ. ತಸ್ಯ ಮಧ್ಯೆ ವಹ್ನಿ ಶಿಖ, ಒಂದು ಸಣ್ಣ ಯಾವುದು ಅಕ್ಕಿ ಕಾಳಿನ ಸಣ್ಣ ಜೀರಾ ಅಕ್ಕಿಯ ಕಾಳಿಯಲ್ವ, ಅಂತಹ ಒಂದು ಸಣ್ಣ ಬೆಳಕು ಒಳಗಿನಿಂದ ಇದೆ ಎಂದರು. ಅದು ಯಾವುದು ಅಂದರೆ ಅದೇ ಜೀವ. ಅದು ಅಣಿಯೋರ್ಧ್ವ, ಉದ್ದ ದೀರ್ಘವಾಗಿರತಕ್ಕ ಒಂದು ಸಣ್ಣ ಅಕ್ಕಿ. ನೀವಾರ ಶೋಕವತ್ತನ್ವಿ, ಒಂದು ಸಣ್ಣ ಅಕ್ಕಿ ಕಾಳಿನಂತೆ ಒಂದು ಸಣ್ಣ ಬೆಳಕಿದೆ. ಅದು ಆ ಮಹಾಬೆಳಕಿನ ಮಧ್ಯದಲ್ಲಿ ಒಂದು ಸಣ್ಣ ಬೆಳಕಿದೆ. ಅದು ವ್ಯವಸ್ಥಿತ, ಅಲ್ಲಿ ಕೂತಿರುವ ಜೀವ ಅವನು. ಆಮೇಲೆ ಆಯ್ತಪ್ಪ, ಜೀವ ಇದ್ದಾನೆ, ವೈಶ್ವಾನಾಮಕ ಭಗವಂತ ಇದ್ದಾನೆ. ತಸ್ಯಾಹ ಶಿಖಾಯಾಹ ಮಧ್ಯೆ ಪರಮಾತ್ಮ ವ್ಯವಸ್ಥಿತ. ಆ ಸಣ್ಣ ಬೆಳಕುಂಟಲ್ವ, ಅದರ ಒಳಗೆ ಬಿಂಬರೂಪನಾಗಿ ಭಗವಂತ ಇದ್ದಾನೆ. ಇದು ಇಷ್ಟು ಕೂಡ ಸಣ್ಣ, ಸೂಜಿಯ ಮನೆಗಿಂತಲೂ ಸೂಕ್ಷ್ಮವಾದ ಸ್ಪೇಸ್ನಲ್ಲಿ ಇಡೀ ವಿಶ್ವವನ್ನು ಭಗವಂತ ತುಂಬಿಸಿದ. ಪರಮಾತ್ಮ ವ್ಯವಸ್ಥಿತ, ಆ ಶಿಖೆಯ ಜೀವಸ್ವರೂಪದ ಮಧ್ಯದಲ್ಲಿ, ಹೃದಯದಲ್ಲಿ ಭಗವಂತ
ಅಂದರೆ ಭಗವಂತನ ಎರಡು ರೂಪಗಳನ್ನು ಹೇಳ್ತಾರೆ, ಆತ್ಮ ಅಂತರಾತ್ಮ ಅಂತ. ಆತ್ಮ ಅಂದರೆ ದೇಹದಲ್ಲೆಲ್ಲ ಕಡೆ ತುಂಬಿರುವಂಥದ್ದು, ಅಂತರಾತ್ಮ ಅಂದರೆ ದೇಹದ ಹೃದಯದೊಳಗೆ ಇರತಕ್ಕಂಥದ್ದು. ದೇಹ ನೋಡಿ, ಒಂದು ಜೀವ ಇರುವುದು ಎಷ್ಟು ದೊಡ್ಡದು? ಅಂಗುಷ್ಠ ಮಾತ್ರ ಪುರುಷ. ಒಂದು ಜೀವ ಇರುವುದು ಎಷ್ಟು ದೊಡ್ಡದು? ಹಿಂದೆ ಜೀವ ಅನ್ನೋದು ಆಮ್ನಿಪ್ರೆಸೆಂಟ್, ಒಂದು ಎಲ್ಲ ಕಡೆ ತುಂಬಿದೆ ಅನ್ನುವಂಥ ಭ್ರಮೆ ಇತ್ತು. ಅದನ್ನು ಹುಟ್ಟಿಸಿದವರು ನೈಯಾಯಿಕರು. ಎಲ್ಲ ಕಡೆ ಜೀವ ಇದೆ, ಎಲ್ಲರ ಜೀವವು ಎಲ್ಲ ಕಡೆಯೂ ಇದೆ ಅಂತ. ಆತ್ಮನಃ ಸರ್ವಗತಃ ಅನಂತಾಶ್ಚ ಅಂತ. ಇದರಿಂದ ಅದ್ವೈತ ಹುಟ್ಟಿಕೊಂಡಿತು. ಆತ್ಮ ಸರ್ವಗತ ಆಗಿದ್ದರೆ ಒಂದೇ ಆತ್ಮ ಸಾಕು, ಶರೀರ ಬಂದಾಗ ಬೇರೆ ಆಯಿತು, ಹೋದರೆ ಒಂದೇ ಆಯಿತು. ಸೊ ಶರೀರ ತೆಗೆದುಬಿಟ್ರೆ ಒಂದೇ ಆತ್ಮ. ಇದು ಆತ್ಮ ಸರ್ವಗತ ಅನ್ನುವ ವಾದವನ್ನು ಒಪ್ಪಿಕೊಂಡು ಶಂಕರರು ಅದ್ವೈತವನ್ನು ಮಂಡಿಸಿದರು. ಅವರ ವಾದ ಕರೆಕ್ಟು, ಆತ್ಮ ಸರ್ವಗತ ಆಗಿದ್ದರೆ ಒಂದೇ ಆತ್ಮ ಸಾಕಿತ್ತು. ಅದರ ನಂತರ ಈ ವಾದ ಬಿದ್ದು ಹೋಯಿತು. ಆದರೆ ಹೇಳಿದ್ರು ಆತ್ಮ ಸರ್ವಗತ ಅಲ್ಲ, ಆತ್ಮ ಅಣುವಿಗಿಂತ ಅಣು. ಅಣುವಿಗಿಂತ ಅಣು ಅಂದರೆ ನಮಗೆ ಈಗ ಗೊತ್ತಿರುವ ಅತ್ಯಂತ ಸೂಕ್ಷ್ಮ ವಸ್ತುವಿಗಿಂತಲೂ ಸೂಕ್ಷ್ಮವಾದದ್ದು ಆತ್ಮ ಜೀವ. ಅದರ ಒಳಗಿರುವಂಥದ್ದು ಅದಕ್ಕಿಂತಲೂ ಸೂಕ್ಷ್ಮವಾದ ಪರಮಾತ್ಮ. ಯಾವಾಗ ಆತ್ಮ ಅಣು ಅಂತಾಯಿತೋ, ನಿಮ್ಮ ಆತ್ಮ ಬೇರೆ ನನ್ನ ಆತ್ಮ ಬೇರೆ, ಹೋಯ್ತಲ್ಲಿಗೆ ಅದ್ವೈತ. ಆಮೇಲೆ ನೀವಾಗ ಅದ್ವೈತವನ್ನು ಅನುಸರಿಸುವುದಕ್ಕೆ ಅರ್ಥವೇ ಇಲ್ಲ. ಆದರೆ ನಮ್ಮಲ್ಲಿ ಏನು ಅಂದರೆ, ಹಿಂದಿನವರು ಏನು ಹೇಳಿದರೋ ಅದನ್ನು ಕಣ್ಮುಚ್ಚಿ ಅದು ತಪ್ಪು ಅಂತ ಗೊತ್ತಾದರೂ ಒಪ್ಪಿಕೊಂಡು ನಡೆಯುವಂಥದ್ದು ಒಂದು ಸಂಪ್ರದಾಯ. ಈಗ ವಿಜ್ಞಾನದಲ್ಲಿ ಹೀಗಿಲ್ಲ. ವಿಜ್ಞಾನದಲ್ಲಿ ನ್ಯೂಟನ್ ಹೇಳಿದ್ದನ್ನು ಐನ್ಸ್ಟೈನ್ ಖಂಡಿಸಬಹುದು, ಐನ್ಸ್ಟೈನ್ ಹೇಳಿದ್ದನ್ನು ವಿಷ್ಣು ಜೋಶಿಯವರು ಖಂಡಿಸಬಹುದು ನಮ್ಮ ದೇಶದಲ್ಲಿ. ಆದರೆ ವೇದಾಂತೇಲಿ ಹಾಗಿಲ್ಲ. ಅವನು ಅನುಯಾಯಿಗಳು, ನಮ್ಮ ಗುರುಗಳು ಹೇಳಿದ್ದೇ ಕೊನೆ ಸತ್ಯ ಅಂತ ಪ್ರತಿಯೊಬ್ಬರು ಹೇಳೋದು. ಶಂಕರಾಚಾರ್ಯ ಶಿಷ್ಯತ್ತು ಕೇಳಿದ್ರೆ ಶಂಕರಾಚಾರ್ಯ ಹೇಳಿದ್ದೇ ಕೊನೆಯದ್ದು, ರಾಮಾನುಜಾಚಾರ್ಯ ಶಿಷ್ಯತ್ತು ಕೇಳಿದ್ರೆ ರಾಮಾನುಜಾಚಾರ್ಯ ಹೇಳಿದ್ದೇ ಕರೆಕ್ಟು, ಮಾಧ್ವರತ್ ಕೇಳಿದ್ರೆ ಮಧ್ವಾಚಾರ್ಯ. ಅಂದರೆ ಯಾರೂ ಕೂಡ ಈ ಬೆಳವಣಿಗೆಯನ್ನು ಒಪ್ಪಿಕೊಳ್ಳುವುದಿಲ್ಲ, ಅಲ್ಲಲ್ಲಿಗೆ ಸ್ಥಗಿತವಾಗಿ ಬಿಡುತ್ತೆ ಚಿಂತನ. ಹಾಗಾಗಿ ಇಷ್ಟು ಮತಭೇದಗಳು ಹುಟ್ಟಿಕೊಂಡವು. ಅದಕ್ಕೆ ಆಚಾರ್ಯರು ಒಂದು ಕಾರಣ ಹೇಳಿದಾರಲ್ಲ, ದೌರ್ಲಭ್ಯಾದ ಶುದ್ಧ ಬುದ್ಧಿಹೀನ, ಶುದ್ಧವಾದ ಚಿಂತನೆ ಇಲ್ಲ, ನಮ್ಮ ಹಿಂದಿನವರು ನಂಬಿದ್ದು ಸಾಕು ಅಂತ. ಈಗ ನಂಬಿಕೊಂಡು ಬಂದದ್ರಿಂದ ಎಲ್ಲ ಮತಗಳು ಎಲ್ಲ ಕಾಲದಲ್ಲೂ ಇರ್ತವೆ. ವರ್ತಂತೆ ಸಮಯ ಸದಾ, ದುರಾಗ್ರಹ ಗೃಹಿ ತತ್ವ, ಬಾಹುಲ್ಯಾತ್ ಅಲ್ಪವೇದನ. ಆದ್ದರಿಂದ ಎಲ್ಲ ಮತಗಳು ಉಳಿದೆವು. ಶಂಕರಾಚಾರ್ಯರು ಒಂದು ತಮಾಷೆ ಏನು ಅಂದರೆ, ಗೀತೆಯಲ್ಲಿ ವಿಷಯ ಬರುತ್ತೆ. ಗೀತೆಯಲ್ಲಿ ಒಂದು ಕಡೆ ಶಂಕರಾಚಾರ್ಯ ಬರೀತಾರೆ, ಸನ್ಯಾಸಿ ಆದವ ಜಪ ಮಾಡಬೇಕಾಗಿಲ್ಲ, ಪೂಜೆ ಮಾಡಬೇಕಾಗಿಲ್ಲ, ಬರೀ ಊಟ ಮಾಡಿಕೊಂಡಿದ್ದರೆ ಸಾಕು ಅಂತ ಹೇಳ್ತಾರೆ. ಯಾಕೆಂದರೆ ಹೊಟ್ಟೆ ಬದುಕಬೇಕಲ್ಲ, ಅದಕ್ಕೋಸ್ಕರ ಊಟ ಮಾಡಿಕೊಂಡಿದ್ದರೆ ಅಷ್ಟೇ ಹೇಳಿದರೂ ಪರವಾಗಿಲ್ಲ. ಆಮೇಲೆ ಶಿಷ್ಟನಿಂದ ಪರಿಹಾರಾರ್ಥಂ, ಏನು ಎಲ್ಲ ನಾಲ್ಕು ಜನ ಶಿಷ್ಟರು ಟೀಕೆ ಮಾಡ್ತಾರೆ ಅಂತ ಬೇಕಿದ್ರೆ ಜಪ ಮಾಡಿ, ನಿಜವಾಗಿ ಜಪ ಮಾಡಬೇಕಾಗಿಲ್ಲ ಅಂತ ಬರೀತಾರೆ. ಇದು ಈ ಡಂಭಾಚಾರ್ಯಗಳಿಗೆ ಬಹಳ ಅನುಕೂಲವಾದ ಹೇಳಿಕೆ ಇದು, ಏನು ಮಾಡಬೇಕಾಗಿಲ್ಲ ಅಂತ. ಶಿಷ್ಟದಿಂದ ಪರಿಹಾರಾರ್ಥಂ ವಾ ಜಪಾಧಿಕಂ ಕುರಿಯಾತ್ ಅಂತ, ಜಪ ಮಾಡಬೇಕಾಯ್ತು. ನಾನು ಇದು ಶಂಕರಾಚಾರ್ಯರಿಗೆ ಸಮ್ಮತವ ಹಾಗಿದ್ದರೆ ಅವರು ನಿಜವಾಗಿ ಒಂದು ರೀತಿಯಿಂದ ಆಸ್ತಿಕ್ಯವನ್ನೇ ಖಂಡನೆ ಮಾಡ್ತಾ ಇದ್ದಾರೆ. ನೀವು ಜಪ ಮಾಡೋದು ಬೇಡ, ಪೂಜೆ ಮಾಡೋದು ಬೇಡ, ಸುಮ್ಮನೆ ಊಟ ಮಾಡ್ತಾ ಕೂತ್ಕೊಳ್ಳಿ ಅಂತ. ಅದು ಹೇಳ್ತಾರೆ ಅವರು, ಅದು ಅಪರೋಕ್ಷ ಜ್ಞಾನಿಗಳಿಗೆ ಹಿಡಿದು ಎಲ್ಲ ಸನ್ಯಾಸಿಗಳಿಗೆ ಅಲ್ಲ ಅಂತ. ಹಾಗಾದರೆ ಶಂಕರಾಚಾರ್ಯ ಅಪರೋಕ್ಷ ಜ್ಞಾನಿಗಳು ಹೌದು ಅಲ್ಲ? ಅವರು ಊರೂರು ತಿರುಗಿದ್ಯಾಕೆ, ಮಠ ಕಟ್ಟಿದ್ಯಾಕೆ, ಈ ಅಡ್ಡ ಬರಲಿಕ್ಕೆ ಮೆರವಣಿಗೆ ಯಾಕೆ, ಈ ತ್ರಿಪುಂಡ ಧಾರಣೆ ಯಾಕೆ, ಈ ನಾಟಕ ಕಂಪನಿಗಳೆಲ್ಲ ಯಾಕೆ? ಹಾಗಾದರೆ ಅವರು ಅಪರೋಕ್ಷ ಜ್ಞಾನಿಗಳಲ್ಲ ಅಂತಾಯಿತು, ಮತ್ತು ಅವರು ಹೇಳಿದ್ದನ್ನು ನಂಬೋದು ಹಾಗೆ. ಸೊ ಹೀಗೆ ತುಂಬ ಗೊಂದಲಗಳು. ಶಂಕರರು ಚಿಕ್ಕ ವಯಸ್ಸಿನಲ್ಲಿ ಗೀತಾ ಭಾಷೆ ಬರೆದದ್ದು, ಅವರು ಬಹಳ ಚಿಕ್ಕ ವಯಸ್ಸಿನಲ್ಲಿ. ಹಾಗಾಗಿ ಆ ಬೆಳವಣಿಗೆ ಆಗುವ ಮುಂಚೆ ಪ್ರಾಯ 32 ವರ್ಷ ಆದಮೇಲೆ ಮತ್ತು ಅವರು ಬದುಕಿದ್ರು. ನಾನು ಹಿಂದೆ ಹೇಳಿದ್ದು ಸರಿ ಇಲ್ಲ ಅಂದಿರೋ ಒಂದು ವ್ಯಾಖ್ಯಾನ ಬರೀತಿದ್ರು ಏನು, ಇಷ್ಟು ಸೆಲ್ಫ್ ಕಾಂಟ್ರಡಿಕ್ಷನ್ ಇದೆ ಅವರ ವ್ಯಾಖ್ಯಾನಗಳಲ್ಲಿ. ಹಾಗಾಗಿ ನಾವು ಬಿಡೋಣ. ಆದ್ದರಿಂದ ಒಂದು ಸಂಗತಿಯನ್ನು ನಾವು ಸಮಗ್ರವಾಗಿ ತಿಳ್ಕೊಂಡಾಗ ಎಲ್ಲ ಅನುಷ್ಠಾನ, ಯಾಕೆಂದರೆ ಅವರಿಗೆ ಕರ್ಮ ಬೇಡ ಅಂತ, ಜ್ಞಾನಿಗೆ ಕರ್ಮ ಬೇಡ ಅಂತ ಒಂದು ತೀರ್ಮಾನ ಮಾಡಿಕೊಂಡವರು. ಅದರಿಂದ ಏನು ಸಮಸ್ಯೆ ಆಯಿತು ಅಂದರೆ, ಜ್ಞಾನಿ ಕರ್ಮ ಮಾಡೋ ಹಾಗಿಲ್ಲ. ನೀವು ಜ್ಞಾನಿಗಳಾದರೆ ಸನ್ಯಾಸಿಗಳು ಕರ್ಮ ಮಾಡೋದು ಬೇಡ ಅಂತ. ಇದರಿಂದ ಸಮಸ್ಯೆ ಏನಂದರೆ, ಇದು ಗೀತೆಯಲ್ಲಿ ಹೇಳೋದು, ಅರ್ಜುನನಿಗೆ ನೀನು ಕರ್ಮವೇ ಮಾಡಿದರೆ ಅವನು ಜ್ಞಾನಿ ಅಲ್ಲ, ಪೆದ್ದ ಅಜ್ಞಾನಿಯಾದ ಅರ್ಜುನನಿಗೆ ಗೀತೋಪದೇಶ. ಗೀತೋಪದೇಶ ಮಾಡಿದ್ದು ಜ್ಞಾನಿಗಳಿಗಾಗಿ ಅಲ್ಲ, ಅಜ್ಞಾನಿಗಳಿಗಾಗಿ ಕರ್ಮ ಮಾಡಿ. ಒಂದೆರಡು ಗೊಂದಲಗಳಲ್ಲ, ಬರೀ ಗೊಂದಲಗಳ ಗೂಡು ಶಂಕರರ ಗೀತಾಭಾಷ್ಯ. ಅದರಿಂದ ಇಲ್ಲಿ ಹೇಳಿದ್ರು ಅಂದರೆ, ತಸ್ಯ ಮಧ್ಯೆ ನೋಡಿ, ಮೊದಲು ಭಗವಂತ ತುಂಬಿದ್ದಾನೆ. ತಸ್ಯ ಮಧ್ಯೆ ಅದರ ಅಲ್ಲಿ ಪ್ರಕಾಶ ರೂಪನಾಗಿ ಜಾಠರಾಗ್ನಿಯಲ್ಲಿ, ತಸ್ಯ ಮಧ್ಯೆ ವಹ್ನಿಶಿಖಾ ತತ್ರ ಅನಿಯೋರ್ಧ್ವಾ ವ್ಯವಸ್ಥಿತ. ಅದರಲ್ಲಿ ಸೂಕ್ಷ್ಮವಾದ ಜೀರಾಕಿಯ ಕಾಳಿನಂತೆ
ಊರ್ಧ್ವಮುಖವಾದ ಒಂದು ಸಣ್ಣ ಬೆಳಕಿದೆ ಅಂದರೆ ಅದು ಜೀವ. ಅದರ ಮಧ್ಯದಲ್ಲಿ ನೋಡಿ, ಇಲ್ಲಿ ಜೀವೇಶ್ವರರ ಭೇದವನ್ನು ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ತಸ್ಯ ಮಧ್ಯೆ ಏನು ಪರಮಾತ್ಮ ವ್ಯವಸ್ಥಿತ, ಆ ಸೂಕ್ಷ್ಮವಾಗಿರತಕ್ಕಂಥ ಜೀವದ ಒಳಗೆ ಪರಮ, ಅದರ ಒಳಗೆ ಅದರ ಮಧ್ಯದಲ್ಲಿ ಅದರ ಹೃದಯದಲ್ಲಿ ಬಿಂಬರೂಪನಾಗಿ ಪರಮಾತ್ಮ ನಿಂತಿದ್ದಾನೆ. ಬಹಳ ಸ್ಪಷ್ಟವಾಗಿ ಜಠರಾಗ್ನಿ, ಜಠರಾಗ್ನಿಯಿಂದ ಉದ್ದೀಪ್ತವಾಗಿರತಕ್ಕ ಶರೀರದಲ್ಲಿ ಜೀವ ಶಿಖಾರೂಪ, ಆ ಜೀವಶಿಖಾದ ಮಧ್ಯದಲ್ಲಿ ಪರಮಾತ್ಮ ವ್ಯವಸ್ಥಿತ. ಇದಿಷ್ಟು ಸ್ಪಷ್ಟವಾಗಿ ಜೀವ ಈಶ್ವರ ಅಸ್ತಿತ್ವ ದೇಹದ ಒಳಗಿದ್ದದನ್ನು ವಿವರಿಸಿತು ಈ ಉಪನಿಷತ್ತು. ಇಷ್ಟು ವಿವರಿಸಿದ ಮೇಲೆ ಒಂದು ಲೈನ್ ಉಂಟಿನ್ನು ಮುಕ್ತಾಯಕ್ಕೆ, ಒಂದೇ ಲೈನಲ್ಲಿ ಏನು ಹೇಳ್ತಾರೆ ಅಂದರೆ, ಇದು ನಾರಾಯಣ ಉಪನಿಷತ್ನಲ್ಲಿ ಸಬ್ರಹ್ಮ ಸಶಿವತ್ಸೇಂದ್ರ ಸೋಕ್ಷರ ಪರಮಸ್ವರಾಟ ಅಂತಿರೋದು. ಅದನ್ನು ಎಲ್ಲ ಕಡೆ ಏನು ಹೇಳ್ತಾರೆ ಅಂದರೆ, ಸಬ್ರಹ್ಮ ಸಬ್ರಹ್ಮ ಸಶಿವತ್ ಸಹರಿಸೇಂದ್ರ ಅಂತ ಹೇಳ್ತಾರೆ ಎಲ್ಲ ಕಡೆ. ಹರಿ ಯಾಕೆ, ಅದು ಹರಿಯದ್ದೇ ಸ್ತೋತ್ರ, ಹರಿಯನ್ನು ಹರಿ ಅಂತ ಹೇಳುವುದು ಬೇಡ, ಅದು ಇಷ್ಟ ಛಂದೋಭಂಗವಾಗಿ. ಸಬ್ರ ನಾರಾಯಣ ಉಪನಿಷತ್ ಇರುವುದಷ್ಟೇ, ಸಬ್ರಹ್ಮ ಸಶಿವತ್ಸೇಂದ್ರ ಸೋಕ್ಷರ ಪರಮಸ್ವರಾಟ್. ಇಲ್ಲಿ ಸಹರಿ ಅಂತ ಹೇಳ್ತಾರೆ, ಬ್ರಹ್ಮ ದೀರ್ಘದ ಇದೆ, ಸಬ್ರಹ್ಮ ಸಹರಿ ಸಶಿವತ್ಸೇಂದ್ರ. ಇಡೀ ಪಾಠ ತಪ್ಪು ಅಂದರೆ, ಶತಮಾನಗಳಿಂದ ಅಬದ್ಧ ಪಾರಾಯಣ ನಡೆದುಬಿಟ್ಟಿದೆ. ಅದನ್ನು ಇದು ತಿದ್ದುತ್ತೆ ನೋಡಿ. ಇವರು ಏನು ಹೇಳ್ತಾರೆ ಅಂದರೆ, ಸಬ್ರಹ್ಮ ಸಶಿ ಸಬ್ರಹ್ಮ ಸ ಈಶಾನ ಸೇಂದ್ರ ಸೋಕ್ಷರ ಪರಮಸ್ವರಾಟ್. ಸಬ್ರಹ್ಮ ಸಹರಿ ಸಶಿವ ಅಲ್ಲ, ಸ ಶಿವ ಬದಲು ಸ ಈಶಾನ ಅಂತ ಹೇಳ್ತಾರೆ. ಅಲ್ಲಿ ಅನುಷ್ಠುಪ್ ಛಂದಸ್ಸು, ಅದನ್ನು ಬೃಹತಿ ಛಂದಸ್ಸಾಗಿ ಪರಿವರ್ತಿಸಿದೆ. ಸಬ್ರಹ್ಮ ಸ ಈಶಾನ ಸೇಂದ್ರ ಒಂಬತ್ತು ಅಕ್ಷರ, ಅದು ಹೇಳಿದಾನೆ. ಪ್ರಾರಂಭದಲ್ಲಿಯೂ ಅನುಷ್ಠುಪನ್ನು ಬೃಹತಿಯಾಗಿ ಪರಿವರ್ತನೆ ಮಾಡಿದರು, ಉಪಸಂಹಾರದಲ್ಲಿಯೂ ಅನುಷ್ಠುಪನ್ನು ಬೃಹತಿಯಾಗಿ ಪರಿವರ್ತಿಸಿ, ಅವನೇ ಯಾವ ನಾರಾಯಣನು ಎಲ್ಲದರ ಒಳಗೂ ತುಂಬಿ ಹೃದಯದಲ್ಲಿ ಜೀವಸ್ವರೂಪದ ಒಳಗೆ ಬಿಂಬರೂಪದಿಂದ ಇದ್ದಾನೋ ಅವನೇ ಬ್ರಹ್ಮಶಬ್ದವಾಚ್ಯನಾಗಿ ಬ್ರಹ್ಮನಿಗೆ ಅಂತರ್ಯಾಮಿಯಾಗಿದ್ದಾನೆ. ಆಮೇಲೆ ಸ ಈಶಾನ, ಈಶಾನ ಶಬ್ದ ವಾಚ್ಯನಾಗಿ ಈಶಾನನೊಳಗೆ ಶಿವನೊಳಗೆ ಅಂತರ್ಯಾಮಿಯಾಗಿದ್ದಾನೆ. ಅದರಿಂದಲೇ ಹಿಂದೆ ಹೇಳಿದ ಮಾತಿಗೆ ಹೊಸ ಅರ್ಥ ಬಂತೀಗ. ಈಶಾನೋ ಮಹಾದೇವೋ ಮಹಾದೇವ, ಈಶಾನನ್ನೇ ಜನರು ಮಹಾದೇವ ಅಂತ ಹೇಳ್ತಾರೆ. ಈಶಾನ ಅದು ವಿಷ್ಣುವೆ, ಅವನಿಗೆ ನಿಜವಾದ ಹೆಸರು ಮಹಾದೇವ ಅಂತ. ಆಮೇಲೆ ಸಬ್ರಹ್ಮ ಸ ಈಶಾನ ಸೇಂದ್ರ ಸಹ ಇಂದ್ರ ಪರಮೇಶ್ವರ ಇದಿ ಪರಮೇಶ್ವರಿ ಆಮ್ನಿಪೊಟೆಂಟ್ ಅಂತ ಅರ್ಥ. ಆಮ್ನಿಪೊಟೆಂಟ್ ಆದ ನಾರಾಯಣನೇ ಇಂದ್ರ ಶಬ್ದ ವಾಚ್ಯ, ಅವನ ನಂತರ ಪ್ರಾಣದೇವರು, ಅದರ ನಂತರ ಏ ಇಂದ್ರ. ಆದ್ದರಿಂದ ಸೋಹ ಅಕ್ಷರ, ಅಕ್ಷರ ಶಬ್ದ ವಾಚ್ಯ ಲಕ್ಷ್ಮಿಯಲ್ಲ, ಜಡ ಪ್ರಕೃತಿ ಅಲ್ಲ ಅಕ್ಷರ ಶಬ್ದ. ಅದರ ಅರ್ಥವನ್ನು ನಾನು ಹಿಂದೆ ವಿವರಿಸಿದ್ದೆ, ಅಕ್ಷರ ಶಬ್ದ ವಾಚ್ಯನಾದವನು ಭಗವಂತನೇ. ಹೀ ಯಾಕೆಂದರೆ ಈ ಎಲ್ಲಕ್ಕೂ ಸ್ವರಾಟ್ ಅಂತ ಇಂದ್ರನ ಹೆಸರು, ಅದು ಕೂಡ ಭಗವಂತನ ಹೆಸರು. ಯಾಕೆಂದರೆ ಎಲ್ಲಕ್ಕೂ ರಾಜ, ಎಲ್ಲದರ ದೊರೆ, ಎಲ್ಲದರ ಸ್ವಾಮಿ ನಾರಾಯಣ ಒಬ್ಬನೇ. ಅದರಿಂದ ಎಲ್ಲದರ ಅಂತರ್ಯಾಮಿಯಾಗಿರುವವನು ನಾರಾಯಣ, ಎಲ್ಲ ಶಬ್ದಗಳಿಂದ ವಾಚ್ಯನಾದವನು ನಾರಾಯಣ. ಎಲ್ಲ ಶಬ್ದಗಳು ಮೂಲತಃ ಅಂತರ್ಯಾಮಿಯನ್ನು ಹೇಳ್ತಾ ಹೊರತು ಹೊರಗಿನದ್ದಲ್ಲ. ಈಗ ನೋಡಿ, ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಕೃಷ್ಣ ಮಂದಿರಕ್ಕೆ ಹೋಗ್ತೇವೆ, ನಾವು ಕೃಷ್ಣನನ್ನು ನೋಡಿದೆವು ಅಂತ. ನಾವು ಕೃಷ್ಣನನ್ನು ನೋಡೋದಲ್ಲ, ಅಲ್ಲಿ ನೋಡುವುದು ಕಲ್ಲಿನ ವಿಗ್ರಹವನ್ನು, ಆದರೆ ಕಲ್ಲಿನ ಒಳಗೆ ಇರುವ ಅಂತರ್ಯಾಮಿಯ ಅನುಸಂಧಾನ. ಹಾಗೆ ಎಲ್ಲ ಕಡೆ ನೀವು ಕೃಷ್ಣನ ನೋಡೋದು ಅಂದರೆ ಅಂತರ್ಯಾಮಿಯಾಗಿ ಕೃಷ್ಣನನ್ನು ನೋಡೋದು, ಹೊರಗಿನಿಂದ ನೋಡುವುದು ಕೃಷ್ಣನನ್ನಲ್ಲ. ಆ ಅಂತರ್ಯಾಮಿ ಕಲ್ಪನೆ ಇಲ್ಲದೇ ಇದ್ದರೆ ಯಾವ ದೇವರ ದರ್ಶನವೂ ಆಗುವುದಿಲ್ಲ. ಆದ್ದರಿಂದ ಪ್ರತಿಯೊಂದು ದೇವತೆಗಳಲ್ಲೂ ಕೂಡ ಅಂತರ್ಯಾಮಿಯಾಗಿ ಭಗವಂತನನ್ನು ನೋಡು. ಆ ಎಲ್ಲ ಶಬ್ದಗಳು ಅವರ ವಾಚಕ ತಿಳ್ಕೊಂಡು, ಭಗವಂತ ಸರ್ವಗತ ಸರ್ವಸ್ವಾಮಿ ಸರ್ವಾಂತರ್ಯಾಮಿ, ಆದ್ದರಿಂದ ಸರ್ವಶಬ್ದ ವಾಚ್ಯ. ಇದಿಷ್ಟು ಮಹೋಪನಿಷತ್ತಿನ ಒಟ್ಟು ಸಮಷ್ಟಿ ಸಾರವನ್ನು ಕೊನೆಯ ಪಾದದಲ್ಲಿ ಹೇಳಿದರು. ಈ ಅಂತರ್ಯಾಮಿ ಕಲ್ಪನೆ ಇಲ್ಲದೇ ಇದ್ದರೆ ಪೂಜೆಯೇ ನಡೆಯೋಲ್ಲ. ಆದ್ದರಿಂದ ದಯಾನಂದ ಸರಸ್ವತಿಯವರು ಪೂಜೆ ಪ್ರತಿಮಾ ಪೂಜೆ ಮಾಡಬಾರ್ದು ಅಂತ ಹೇಳಿದರು. ಅದೊಂದು ಇನ್ನೊಂದು ಪೆದ್ದುತನ, ಪ್ರತಿಮಾ ಪೂಜೆ ಮಾಡಬಾರದು ಅಂತ. ಯಾಕೆಂದರೆ ಎಲ್ಲ ಕಡೆ ಇರುವ ದೇವರನ್ನು ಪ್ರತಿಮೆಯಲ್ಲಿ ಹಾಕು, ಅದು ಎಲ್ಲ ಕಡೆ ಇರೋದನ್ನು ಪ್ರತಿಮೆಯಲ್ಲೂ ಇದ್ದಾನಲ್ವ. ಪ್ರತಿಮೆಯಲ್ಲಿ ದೇವರು ಇಲ್ಲ ಅಂತ ಆದರೆ ಎಲ್ಲ ಕಡೆ ಇಲ್ಲ ಅಂತಾಯಿತು. ಹಾಗಾಗಿ ಪ್ರತಿಮೆಯಲ್ಲೂ ದೇವರಿದ್ದಾನೆ, ಯಾಕೆ ಪೂಜೆ ಮಾಡಬಾರ್ದು? ಆದ್ದರಿಂದ ಈ ಎಲ್ಲ ಅಸಂಗತಗಳನ್ನು ತೆಗೆದು ಶುದ್ಧ ಸಂಗತವಾದ ಭಗವಂತನ ಉಪಾಸನಾ ವಿಧಾನವನ್ನು ಈ ಮಹೋಪನಿಷತ್ತು ಹೇಳಿತು. ಇಲ್ಲಿಗೆ ಮಹೋಪನಿಷತ್ತು ಮುಗಿಲಿಲ್ಲ ನಿಜವಾಗಿ. ಈಗ ಮಹೋಪನಿಷತ್ತನ್ನು ತುಂಬ ಕಡೆ ಕೋಟ್ ಮಾಡಿದ್ದಾರೆ ಆಚಾರ್ಯರು, ಈಗ ಸಿಗೋಲ್ಲ ಅದು. ಆದರೆ ಅದೊಂದು ನಾಲ್ಕೈದು ಅಧ್ಯಾಯಗಳು ಸಿಗ್ತಾವೆ ಅಂತ ಐತಿಹ್ಯ ಇದೆ, ಮತ್ತು ಪ್ರಿಂಟ್ ಆಗಿರೋದು ಇಷ್ಟೇ. ಅದರಿಂದ ಅದೇ ಉಳಿದ ಅಧ್ಯಾಯಗಳನ್ನೆಲ್ಲ ಎಲ್ಲೆಲ್ಲೋ ಇದೆ ಮ್ಯಾನುಸ್ಕ್ರಿಪ್ಟ್ ರೂಪದಲ್ಲಿ, ಅದರ ಬಗ್ಗೆ ನಾವೇನು ಚಿಂತಿಸಬೇಕಾದಿಲ್ಲ. ಈ ಇಷ್ಟು ಅನುಸಂಧಾನ ಮಾಡಿದರೆ ನಾರಾಯಣ ಉಪನಿಷತ್ತು ಮತ್ತು ಮಹೋಪನಿಷತ್ತು ಅಣುನಾರಾಯಣ ಉಪನಿಷತ್ತು ಎಲ್ಲವೂ ಹೇಳುವುದು ನಾರಾಯಣ ಸರ್ವೋತ್ತಮ,
ನಾರಾಯಣನ ಎಲ್ಲ ಶಬ್ದಗಳ ವಾಚ್ಯ, ಯಾಕೆಂದ್ರೆ ಎಲ್ಲರ ಅಂತರ್ಯಾಮಿ ನಾರಾಯಣ. ಇಷ್ಟು ವಿಷಯಗಳನ್ನು ತಿಳಿದಾಗ ನಾವು ಸಮಸ್ತ ಉಪನಿಷತ್ತುಗಳ ಸಾರವನ್ನು ತಿಳಿದಂತೆ ಆಯಿತು ಅನ್ನೋದರ ಜೊತೆಗೆ ಮುಂದೆ ಒಂದು ಎರಡು ಮಾತು ಶ್ರೀಗಳವರು ಮಾಡ್ತಾರೆ. ನಾನು ಈ ಉಪನಿಷತ್ತಿನ ಈ ಮಹೋಪನಿಷತ್ತಿನ ಚಿಂತನೆಯನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತು ನಾಳೆ ಸೇರಿದಾಗ ಗೀತೆ ಬಗ್ಗೆ ಮಾತಾಡೋಣ, ಅದು ಉದ್ಘಾಟನೆಗೆ. ಇವತ್ತು ನಾನು ಈ ಉಪನಿಷತ್ ಚಿಂತನೆಯನ್ನು ಮುಕ್ತಾಯ ಮಾಡಿ ತಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.